ನಾನು ಇಲ್ಲಿ ಬರೋ ಐಡಿಯಾನೂ ಇರಲಿಲ್ಲ, ನನ್ಗೆ ಗೊತ್ತು ಇರಲಿಲ್ಲ. ಅವ್ರು ನನ್ನ ಎಳ್ಕೊಂಬಂದಿರಲ್ಲ ಆ್ಯಕ್ಚುಲಾಗಿ. ಅದು ಯಾವ ಟೈಮಲ್ಲಿ ಕತಾರಕ್ಕೆ ಬಂದರೋ ಗೊತ್ತಿಲ್ಲ. ಸ್ಟೇಜಿಗೆ ಬಂದರು, ಅದೇನೋ ಗಿಫ್ಟ್ ಕೊಟ್ಟರು, ನೀವು ಬರ್ತೀರಾ ನಮ್ಮೂರಿಗೆ ಅಂದರು. ನಾನು ಸ್ಟೇಜ್ ಬಿಲ್ಲೇನು ಹೇಳೋಕ್ಕಾಯ್ತು, ಆಯ್ತು ಆಯ್ತು ಅಂದ್ಬಿಟ್ಟು ಹೋಗ್ತಾ ಇದ್ದೆ. ನಾನು ಬೆಂಗಳೂರು ಹೋದ್ಮೇಲೆ ಅಟ್ಟಿಸ್ಕೊಂಡು ಬರ್ತಾನೆ ಇದ್ರು ಫೋನಲ್ಲಿ, ನನ್ನ ಮ್ಯಾನೇಜರ್ ಕೊಟ್ಬಿಟ್ಟೆ. ಕೊನೆಗೂ ಒಂದು ಡೇಟ್ ಫಿಕ್ಸ್ ಆಯಿತು, ಕೊನೆಗೂ ಇಲ್ಲಿ ಬಂದು ಇಳಿದಾಯ್ತು. ಇಳಿದಿದ್ದಕ್ಕೆ ಯೂಸ್ವಲಾಗಿ ಮೈ ಡೇ ಇಸ್ ಹ್ಯಾಪೆಂಡ್ ಅಂತೀವಲ್ಲ ನಾವು, ಇಟ್ಸ್ ಮೈ ಡೇ ಅಂತೀವಲ್ಲ, ಬಟ್ ಇಟ್ಸ್ ಮೈ ಲೈಫ್ ಹ್ಯಾಪೆಂಡ್ ಕೂಡ. ಇದನ್ನು ನೋಡ್ತಾ ನಿಮ್ಗೆ ಎಷ್ಟು ಖುಷಿ ಆಯ್ತು.